ಸಮ್ಮರ್ಗೆ ಬೆಸ್ಟ್ ಲಂಚ್ ಬಾಕ್ಸ್ ರೆಸಿಪಿ ಅಂದರೆ ಅದು ಕಡಲ್ ರೈಸ್. ನೀವು ಬೇಕಾದರೆ ಇದಕ್ಕೆ ಆನಿಯನ್ ಕೂಡ ಹಾಕೊಳ್ಳಬಹುದು. ಬಿಂಚ್ ಮಾಡಿರೋ ಮೊಸರು ಇದೆ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ. ಬೇಕಾದರೆ ಹಸಿ ಮೆಣಸಿನಕಾಯಿ ಸಣ್ಣದಾಗಿ ಕಟ್ ಮಾಡಿ ಹಾಕೊಳ್ಳಬಹುದು. ಇನ್ನೊಂದು ಸೈಡಲ್ಲಿ ರೈಸ್ ಸ್ವಲ್ಪ ಸ್ನ್ಯಾಕ್ ಆಗಿ ಮಾಡಿಕೊಂಡಿದ್ದೀನಿ. ಅದನ್ನು ಮೊಸರಿನಲ್ಲಿ ಚೆನ್ನಾಗಿ ಅಬ್ಸರ್ವ್ ಮಾಡೋಕೆ ಮಿಕ್ಸ್ ಮಾಡಿಕೊಳ್ಳಬೇಕು. ಇವಾಗ ಮಿಕ್ಸ್ ಮಾಡಿ ನಾನು ಇಲ್ಲಿ ದಾಳಿಂಬೆ ಬೆಂಜಿ ಹಾಕ್ತಾ ಇದ್ದೀನಿ. ನೀವು ಬೇಕಾದರೆ ಸಣ್ಣದಾಗಿ ಕಟ್ ಮಾಡಿದ ಸೌತೆಕಾಯಿ ಕೂಡ ಹಾಕೊಳ್ಳಬಹುದು. ಹೆಂಗೆ